ಶವದ ಮೆರವಣಿಗೆ ಹೋಗ್ತಾ ಇತ್ತು ರೋಡಲ್ಲಿ. ಒಬ್ಬ ಸನ್ಯಾಸಿ ಕುಂತಿದ್ದ ಮನೆ ಜಗಲಿ ಕಟ್ಟೆ ಮೇಲೆ, ಯಾವುದೋ ಮನೆ ಜಗಲಿ ಕಟ್ಟೆ ಮೇಲೆ ಕುಳಿತಿದ್ದ. ಶವದ ಮೆರವಣಿಗೆ ಸಾಗ್ತಾ ಇತ್ತು. ಆ ಮನೆ ಯಜಮಾನ್ತಿ ಅಲ್ಲಿ ಕುಳಿತಿದ್ಲು, ಮನೆ ಕೆಲಸದೊಳಗೆ ಕಸ ಗುಡಿಸ್ತಾ ಇದ್ಲು. ಈ ಸನ್ಯಾಸಿ ನೋಡ್ತಾ ಇದ್ದ, ಸೌದ ಮೆರವಣಿಗೆ ಹೋಗ್ತಾ ಇತ್ತು. ಆ ಮನೆ ಯಜಮಾನ್ತಿ ಹೇಳ್ತಾಳೆ ಕೆಲಸ ಮಾಡೋಳಿಗೆ, ಚೆನ್ನಮ್ಮ ಅಲ್ಲಿ ನೋಡು ಹೆಣ ಹೊತ್ಕೊಂಡು ಹೋಗ್ತಾವ್ ನೋಡು ಶವ, ಅವನೇನು ಸ್ವರ್ಗಕ್ಕೆ ಹೋಯ್ತಾವನ ನರ್ಕಕ್ಕೆ ಹೋಯ್ತಾವನ ನೋಡ್ಕೊಬರೋಗು ಅಂದ್ಲು. ಇವನಿಗೆ ಆಶ್ಚರ್ಯ, ಸ್ವಾಮೀಜಿಗೆ ಏನು ಇಷ್ಟು ಸುಲಭ ಹೇಳ್ತಾಳೆ ಅಮ್ಮ ಅಂತ. ಅವಳು ಓಡೋದ್ಲು ಕಸಿಂಬಲ್ಲಿ ಬಿಸಾಡ್ಬಿಟ್ಟು ಓಡೋದ್ಲು, ಕಸಬರಕ್ಕೆ ಬಿಸಾಡಿ ಹೋದೋಳು. ಒಂದು 5 ನಿಮಿಷಕ್ಕೆ ವಾಪಸ್ ಬಂದ್ಲು, ಅವ ಸ್ವರ್ಗಕ್ಕೆ ಹೋದ್ರು ಅಂದ್ಲು. ಇವನಿಗೆ ಇನ್ನೂ ಆಶ್ಚರ್ಯ ಸ್ವಾಮೀಜಿಗೆ, ಏನೇನು ಇಷ್ಟು ಸುಲಭನ ಇದು ಮೌ. ನಾನು ಹಿಮಾಲಯ ಪರ್ವತದಲ್ಲಿ 5 ವರ್ಷ ತಪಸ್ಸು ಮಾಡಿ, ಆಧ್ಯಾತ್ಮ ಚಿಂತನೆ ಮಾಡಿ, 100 ಗ್ರಂಥ ಓದಿ ಸನ್ಯಾಸಿ ಆಗಿದ್ದೀನಿ. ನನಗೆ ಇನ್ನೂ ಸ್ವರ್ಗ ನರಕಕ್ಕೆ ಯಾರೋ ಈ ಥರ ಏನು ಗೊತ್ತಾಗೋದಿಲ್ಲ. ನೀನೇನಮ್ಮ ಅಮ್ಮನಿಗೆ ಹೇಳ್ಬಿಟ್ಟೆ, ಅವಮ್ಮೇನು ಕಸಿಂಬಲ್ಲಿ ಬಿಸಾಕ್ಬಿಟ್ಟು ಓಡೋಗ್ಬಿಟ್ಲು ಸ್ವರ್ಗಕ್ಕೆ ಹೋಗಿ ಬಂದೋಳ ಹಂಗೆ, ಸ್ವರ್ಗಕ್ಕೆ ಹೋದ್ರು ಅಂದ್ಲಲ್ಲ ಹೆಂಗೆ ಅಂತ. ಅದಕ್ಕೆ ಆ ಕೆಲಸದೋಳು ಹೇಳಿದ್ಲು, ಸ್ವಾಮಿ ನಾನು ಮೊದಲು ಓಡೋದನ್ನ ಮುಂದೆ ಟಮಟೆ ನಗಾರಿ ಬಡ್ಕೊಂಡು ಹೋಯ್ತಿದ್ರು, ಅವ್ರಿಂದ ಮಗ ತಲೆ ಮೇಲೆ ಬಟ್ಟೆ ಹಾಕೊಂಡು ಕೈಯಲ್ಲಿ ಗಂಧದ ಕಡ್ಡಿ ಹಿಡ್ಕೊಂಡುಗಳು ಅಂತ ಹೇಳ್ತಿದ್ದ. ಅವ್ರ ಅಪ್ಪನೆ ಅಲ್ಲಿ ಒಳ್ಳೇಬೇಕು ಹೊತ್ಕೊಂಡು ಹೋಯ್ತಿದ್ದು. ಅವ್ರಿಂದ ಒಂದು 4 ಜನ ಹೆಗಲು ಕೊಟ್ಟಿದ್ರು, ಅದರಲ್ಲಿ ಮಟ್ಕೋತ್ಗಳು ಆ ಕಡೆಗೆ ಎತ್ಗಳೋ ಈ ಕಡೆಗೆ ಎತ್ಗಳೋ ಬಾರಾಗೋಯ್ತು, ಹೆಗಲು ನೋಯ್ತಾದೆ ಅನ್ನೋರು. ಕೆಲವರು ಚಪ್ಪಲಿ ಅಲ್ಲಿ ಬಿಟ್ಟಿವ್ನು ಹುಷಾರು, ಚಪ್ಪಲಿ ಅಲ್ಲಿ ಬಿಟ್ಟಿವ್ನು ಹುಷಾರು ಅನ್ಕೊ ಬತ್ತಿದ್ರು. ಅವ್ರು ಬಿಟ್ಟು ಹಿಂದೆ ಅವ್ನ ಮಕ್ಕಳು ಹೆಣ್ಮಕ್ಳು ಹೋಯ್ತಿದ್ರು, ಅವ್ರ ಹೆಂಡತಿ ಹೋಯ್ತಿದ್ರು, ಅವರು ಅಳ್ತಿದ್ರು ಸ್ವಾಮಿ. ಅವೆಲ್ಲ ಲೆಕ್ಕವೇ ಅಲ್ಲ. ಎಲ್ಲ ಮುಂದಕ್ಕೆ ಹೋದ್ಮೇಲೆ ಆ ಕೊನೆಯಲ್ಲಿ ಒಂದು ಇಬ್ಬರು ಬೀಡಿ ಸೆತ್ಕೊಂಡು ಹೋಯ್ತಿದ್ರು. ಅವ್ರು ಮಾತಾಡ್ತಿದ್ರು, ಇದ್ದಕ್ಕನಪ್ಪ ಚಿಕ್ಕರಿಯಪ್ಪ, ಇನ್ನೊಂದು 1-2 ವರ್ಷ ಇದ್ದಿದ್ರು ಆಗೋದು, ಒಳ್ಳೆ ಮನುಷ್ಯ ಅಂದರು ಸ್ವಾಮಿ. ಆಗ ಗೊತ್ತಾಯಿತು ಅವ್ರು ಸ್ವರ್ಗಕ್ಕೆ ಹೋದ್ರು ಅಂತ. ಅದೇ ಜನ ಇವನು ಸತ್ನಲ್ಲ ನಮ್ಮ ಸರೋಯ್ತು ಅಂದಿದ್ರೆ ಅವ್ನು ನರಕಕ್ಕೆ ಹೋದ ಅಂತ ಸ್ವಾಮಿ. ಇನ್ನೇನು ಇಲ್ಲ, ಮುಂಚೆರೋಗು ಮಗನೂ ಅಳ್ತಾನೆ, ಇಂಚರೋಗು ಹೆಡ್ತಿ ಅಳ್ಳೇಬೇಕು ಅಳ್ತಾಳೆ. ಅದು ಬಿಟ್ಟು ಯಾರು ಊರವ್ರು 4 ಜನ ಕಣ್ಣೀರು ಹಾಕಿದರೆ ಅವ್ರು ಸ್ವರ್ಗಕ್ಕೆ ಹೋದ್ರು ಅಂತ ನನ್ನ ಲೆಕ್ಕಾಚಾರ. ಅಲ್ಲಿಗೆ ನಾವೆಲ್ಲೂ ಹುಡುಕ್ಬೇಕಾಗಿಲ್ಲ, ಕಲ್ಪನಾ ಲೋಕ ಹುಡುಕ್ಬೇಕಾಗಿಲ್ಲ. ಇಲ್ಲೇ ಸ್ವರ್ಗ, ಇಲ್ಲೇ ನರಕ, ಮೇಲೇನಿಲ್ಲ ಸುಳ್ಳು ಅಂತ ಕವಿವಾಣಿ.